ಹಾಗಲಕಾಯಿ ಸ್ಟಫ್ ಮಾಡೋಣ ಅದಕ್ಕೆ ಚಿಕ್ಕ ಚಿಕ್ಕದಕ್ಕೆ ಇರುವ ಹಾಗಲಕಾಯಿ ಈ ರೀತಿ ತಗೊಂಡಿದ್ದೀವಿ ಅದಕ್ಕೆ ತುಂಬಿಸೋದಕ್ಕೆ ಉರುಗಡಲೆ ಗರಂ ಮಸಾಲ ಖಾರ ಪೌಡ್ರ್ ಧನಿಯಾ ಪೌಡ್ರ್ ಉಪ್ಪು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ಪೌಡರ್ ಮಾಡ್ಕೊಳ್ಳೋಣ ಇದು ಟೊಮ್ಯಾಟೊ ಶುಂಠಿ ಹಸಿಮೆಣಸಿನಕಾಯಿ ಕರಿಬೇವಿನ ಸೊಪ್ಪು ಈಗ ಆಗಲಕಾಯಿ ಮಧ್ಯದಲ್ಲಿ ಹೀಗೆ ಹಚ್ಕೊಳ್ಳೋಣ ಇದರಲ್ಲೂ ಕೆಲವು ಸಲ ಹುಳ ಇರುತ್ತೆ ಅದನ್ನು ನೋಡ್ಕೋಬೇಕಾಗುತ್ತೆ ನೋಡಿ ಹೀಗೆ ಹಚ್ಕೊಂಡು ಕುಕ್ಕರಲ್ಲಿ ಇಟ್ಬಿಟ್ಟು ಸ್ವಲ್ಪ ನೀರು ಹಾಕಿ ಕುಕ್ಕರಲ್ಲಿ ಹಾಕ್ತಾ ಇದ್ದೀನಿ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ ಒಂಚೂರು ಉಪ್ಪು ಕುಕ್ಕರ್ ಮುಚ್ಚಿಬಿಟ್ಟು ಒಂದು ವಿಷಲ್ ತಗೊಂಡ್ರೆ ಸಾಕು ನೋಡಿ ಹಾಗಲಕಾಯಿ ಬಂದಿದೆ ಹಾಗಲಕಾಯಿ ತಗೊಂಡು ಈ ರೀತಿ ಈ ಪೌಡರ್ ಮಧ್ಯದಲ್ಲಿ ಹಾಕಿ ಸ್ಟಫ್ ಮಾಡ್ಕೊಳ್ಳೋಣ ಎಲ್ಲ ಹಾಗಲಕಾಯಿಗೂ ಹೀಗೆ ಸ್ಟಫ್ ಮಾಡ್ಕೊಳ್ಳೋಣ ಇದಕ್ಕೆ ಟೂತ್ ಪಿಕ್ಕಲ್ಲಿ ಅದರ ಬಾಯಿ ಮುಚ್ಚಿಬಿಡೋಣ ಇಲ್ಲಾಂದರೆ ಅದು ಬಿಟ್ಕೊಳ್ಳುತ್ತೆ ಈಗ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ ಎಣ್ಣೆ ಹಾಕ್ತಾ ಇದ್ದೀನಿ ಇಂಗು ಜೀರಿಗೆ ಕರಿಬೇವಿನ ಸೊಪ್ಪು ಟೊಮ್ಯಾಟೊ ಶುಂಠಿ ಹಸಿಮೆಣಸಿನಕಾಯಿ ಪೇಸ್ಟು ಯಾವುದನ್ನೋ ಮಾಡಿಟ್ಕೊಂಡಿದ್ದೀವೋ ಅದು ಇದರಲ್ಲಿ ಹಾಕ್ತಾ ಇದ್ದೀನಿ ಅರಿಶಿನ ಖಾರ ಪೌಡರ್ ಧನಿಯಾ ಪೌಡರ್ ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಮಿಕ್ಸಿ ತೊಳೆದಿದ್ದು ನೀರು ಸ್ವಲ್ಪ ಹಾಕ್ತಾ ಇದ್ದೀನಿ ಇದು ಚೆನ್ನಾಗಿ ಕುದಿಲಿ ನೋಡಿ ಕುದೀತಾ ಇದೆ ಇದರಲ್ಲಿ ಹಾಗಲಕಾಯಿ ಸ್ಟಫ್ ಮಾಡಿರುವಂಥ ಹಾಗಲಕಾಯಿ ಇದರಲ್ಲಿ ಇಡ್ತಾ ಇದ್ದೀನಿ ಆ ಗ್ರೇವಿ ಅದ್ರ ಮೇಲೆ ಸ್ವಲ್ಪ ಹಾಕ್ತಾ ಇದ್ದೀನಿ ಇದನ್ನು ತಟ್ಟೆ ಮುಚ್ಚಿಬಿಟ್ಟು ಒಂದು 3 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ ನೋಡಿ ಹಾಗಲಕಾಯಿ ಸ್ಟಫ್ ರೆಡಿ ಆಗಿಬಿಟ್ಟಿದೆ ಹಾಗಲಕಾಯಿ ಸ್ಟಫ್ ರೆಡಿ